ಇಂಥ ಶಾಸಕರೇ ನಮ್ಮ ಪಾಲ್ಗೆ ಹೋಗ್ಬಿಟ್ರು, ಇಂಥ ಉಪಾಧ್ಯಾಯ ಕಟ್ಕೊಂಡು ಏನ್ ಮಾಡಿ. ಇವತ್ತು ನಾವೇ ಗೆಲ್ಸಿ ಹಣಬಲ ಜನಬಲ ಎಲ್ಲ ಕೊಟ್ಟು ಗೆಲ್ಸಿದಂತ ಅವ್ರು ಯಾವ ರೀತಿ ನಡ್ಕೊಂಡಿದ್ದಾರೆ ಅದನ್ನು ಕೇಳಿದೀನಿ ಫಸ್ಟು. ಅಂತ ಅಂತ ಉಪಾಧ್ಯಕ್ಷನ ಇಟ್ಕೊಂಡು ಏನ್ ಮಾಡ್ತೀಯಪ್ಪ ಪಕ್ಷದಲ್ಲಿ ಅಂತ ನೀವು ಕೇಳಿಸ್ಕೊಳ್ಳೇ ಇಲ್ಲ. ಇನ್ನು ಪತ್ರಕರ್ತರ ಅಲ್ಲ ನಾವು ಇದು ಪ್ರೆಸ್ ಮೀಟ್ ಮಾಡಿ ಏನು ಏನು ಉಪಯೋಗ ಆಯ್ತು ಅಲ್ಲ. ನೀವು ಈಗ ನಾವು ಇದು ಪತ್ರಿಕಾ ಇದನ್ನ ಕರೆದು ನಿಮ್ಮ ಹತ್ರ ಆರೋಪ ಮಾಡಿಸ್ಕೊಳ್ಳಿಕ್ಕೆ ಇದು ಇದನ್ನ ಮಾಡ್ದಂಗ ಅವಕಾಶ ಕೊಡಿ ಸ್ವಾಮಿ. ನಾನು ಹೇಳೋದು ನೋಡಿ ನೋಡಿ, ಹಿಂದಿನ ಸರ್ಕಾರಗಳು ಬಂದೇ ಇಲ್ಲ ರಾಜಕೀಯ. ಒಬ್ಬ ಬೆಳಿಗ್ಗೆ ಒಬ್ಬ ಹುಡುಗನ ಕಟ್ಟಿಸ್ಕಿದೆ ನಿಮ್ ಪಾರ್ಟಿಯಿಂದ, ನಿಮ್ ಪಾರ್ಟಿ ಹೋದ್ರೆ ಅದ್ರ ಬಗ್ಗೆ ಈಗಾಗಲೇ ಪತ್ರಿಕಾ ಸಂದರ್ಶನ ಮಾಡಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳಮ್ಮ. ಅವತ್ತು ನಮ್ಮ ಕಚೇರಿ ಶ್ರೀನಿವಾಸ್ ಗೌಡರು ಗೋವಿಂದರಾಜ್ ಬಕರಿ ರಾಮು ತೂಪದಿ ಅವರು ಕಾರಣ ಅಂದ್ಬಿಟ್ಟು ನೇರವಾಗಿ ಹೇಳಿದ್ರು. ಈಗ ಇಬ್ಬರು ಏನ್ ಮಾಡಿ ಆಕ್ಷನ್ ವಿಪ್ ಜಾರಿ ಮಾಡಿದಿರಿ, ಗೈರು ಹಾಜರಿ ಅವ್ರಿಗೆ ಕೈ ತಿದ್ರು. ಅಂತ ಅಂತ ಉಪಾಧ್ಯಕ್ಷನ ಇಟ್ಕೊಂಡು ಏನ್ ಮಾಡ್ತೀಯಪ್ಪ ಪಕ್ಷದಲ್ಲಿ, ಅಂತ ಉಪಾಧ್ಯಕ್ಷರ ಇಟ್ಕೊಂಡು ಏನ್ ಪಕ್ಷ ಏನ್ ಕಟ್ತೀಯ ನೋಡಿ. ಎಲ್ಲಾ ವಿಚಾರನ ನಿಮ್ಮ ಪತ್ರಕರ್ತರ ಮಿತ್ರ ಕರೆಸಿ ಎಲ್ಲ ಹೇಳಿಕೆ ಕೊಟ್ಟಿ ಹೇಳಿದೀವ ಮತ್ತೆ ಅದನ್ನ ಅರ್ಥ ಇಲ್ಲ. ಅವತ್ತು ಹಿಂದೆ ಯಾರು ಯಾವ ಅಧ್ಯಕ್ಷರು ನೋಡಿ, ಈ ರಾಜಕೀಯ ವ್ಯವಸ್ಥೆ ಏನಾಗಿದೆ ನಿಮ್ಗೆಲ್ಲ ಗೊತ್ತಿದೆ ಅಲ್ವಾ. ಇವತ್ತು ನಮ್ಮ ಪಕ್ಷದಲ್ಲಿದ್ದಂತ ಶಾಸಕರೇ ಇವತ್ತು ನಾವೇ ಗೆಲ್ಸಿ ಹಣಬಲ ಜನಬಲ ಎಲ್ಲ ಕೊಟ್ಟು ಗೆಲ್ಸಿದಂತ ಅವ್ರು ಯಾವ ರೀತಿ ನಡ್ಕೊಂಡಿದ್ದಾರೆ ಅದನ್ನು ಕೇಳಿದೀನಿ ಫಸ್ಟು. ಅದ್ರ ಬಗ್ಗೆ ಮಾತಾಡಿದ್ರೆ ನೀವು ಕೇಳೋದು ನೋಡಿ ಪತ್ರಕರ್ತರು. ನಾನು ಹೇಳೋದು ನೋಡಿ, ಸತ್ಯನ ಹೊರಗೆ ತರೋದೇ ನಿಮ್ ಕೆಲ್ಸ, ಸತ್ಯನ ಹೊರಗೆ ತರೋದೇ ನಿಮ್ ಕೆಲ್ಸ. ನಮ್ಮ ಶಾಸಕರು ಎಂತ ಸ್ಥಿತಿಯಲ್ಲಿ ನಾವು ಬಿ ಫಾರಂ ತಂದು ಕೊಟ್ವಿ, ಯಾವ ರೀತಿ ನಾವು ತಂದು ಮನ ತಂದ ಎಲ್ಲ ಅರ್ಪಿಸಿ ಶಾಸಕರ ಮಾಡಿದ್ರಿ. ನಾನು ಹೇಳ್ತಿರೋದು ಅಂತ ಶಾಸಕರೇ ನಮ್ಮ ಪಾಲ್ಗೆ ಹೋಗ್ಬಿಟ್ರು, ಇಂಥ ಉಪಾಧ್ಯಾಯ ಕಟ್ಕೊಂಡು ಏನ್ ಮಾಡ್ತೀವಿ ನಾವು. ಅಷ್ಟೆಲ್ಲ ವಿವರವಾಗಿ ಪತ್ರಿಕಾ ಹೇಳಿಕೆ ಕೊಟ್ಮೇಲೆ ಮತ್ತೆ ತಿರುಗಿ ಅವ್ರು ಆ ರೀತಿ ರಿಯಾಕ್ಟ್ ಮಾಡ್ತಾರ ಕಟ್ಕೊಂಡು ಏನ್ ಮಾಡ್ತೀವಿ.